ವೀಕ್ಷಕರೇ, ಕಾಫ್ ಸಿರಪ್ ಬಗ್ಗೆ ಮಾತನಾಡ್ತಾ ಇದ್ವಿ. ಎಚ್ಚರ ಕಟ್ಟೆಚ್ಚರ. ಪ್ರತಿಯೊಬ್ಬರ ಮನೆಯಲ್ಲೂ ಯಾರೆಲ್ಲರ ಮನೆಯಲ್ಲಿ ಕಂದಮ್ಮಗಳಿದ್ದಾವೋ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೋ ಹುಷಾರಾಗಿರಬೇಕು, ಜಾಗ್ರತೆ ವಹಿಸಿ. ಬೇಕಾಬಿಟ್ಟಿ ಸೆಲ್ಫ್ ಮೆಡಿಸಿನ್ ಮಾಡಬೇಡಿ. ನಿಮಗೆ ಮನಸ್ಸಿಗೆ ಬಂದಂಗೆ ಔಷಧಿ ತಂದು ಮಕ್ಕಳ ಗಂಟ್ಲಿಗೆ ಸುರಿಬೇಡಿ. ಕಾಫ್ ಸಿರಪ್ ಕುಡಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಕೆಮ್ಮು ಬಂದ ತಕ್ಷಣ ಓಡೋಗಿ ಕಾಫ್ ಸಿರಪ್ ತಂದು ಸುರಿಬೇಡಿ. ಎಚ್ಚರಿಕೆ ಬೆಳೆಸ್ಕೊಳ್ಳಿ, ಜಾಗೃತಿ ಬೆಳೆಸ್ಕೊಳ್ಳಿ. ಡಾಕ್ಟ್ರ್ ಸಜೆಸ್ಟ್ ಮಾಡಿದ್ರೆ ಮಾತ್ರ ಮತ್ತು ಅದು ಸೇಫ್ ಆಗಿದೆ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡಿಕೊಂಡು ಎಷ್ಟು ಡೋಸೇಜ್ ಅದು ಮಾತ್ರ ಕೊಡಿ. ಸ್ವಲ್ಪ ಯಾಮಾರಿದ್ರೂ ಕೂಡ ನಿಮ್ಮ ಕಂದಮಗಳಿಗೆ ಜೀವಕ್ಕೆ ಕಂಟಕ ಆಗಬಹುದು. ಕೆಮ್ಮು ಶೀತ ಅಂದ ಕೂಡಲೇ ಕಾಫ್ ಸಿರಪ್ ಓಡೋಗಿ ತಂದು ಸುರಿಬೇಡಿ. ಕಾಫ್ ಸಿರಪ್ ಆಲ್ರೆಡಿ ಯಾವ ರೀತಿನಲ್ಲಿ ಮರಣ ಮೃದಂಗ ಬಾರಿಸಿದೆ, ಒಂದಲ್ಲ ಎರಡಲ್ಲ. ಆಸ್ ಆಫ್ ನಾವು 16 ಕಂದಮ್ಮಗಳ ಜೀವ ಹಿಂಡಿದೆ ಕಾಫ್ ಸಿರಪ್. ಕೆಮ್ಮಿನ ಸಿರಪ್ ಸೇವಿಸಿ 16 ಮಕ್ಕಳು ಮೃತಪಟ್ಟರ ಹಿನ್ನೆಲೆ ಕೋಲ್ಡ್ ಡ್ರಿಪ್ ಸಿರಪ್ ತಯಾರಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತಾ ಸರ್ಕಾರ. ಹಾಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಸಿಡಿಎಸ್ಸಿಒ ಪತ್ರ ಬರೆಯುತ್ತೆ ಅಂತ ಹೇಳಲಾಗಿದೆ. ತಮಿಳುನಾಡು FDA ಸಿಡಿಎಸ್ಸಿಒ ಪತ್ರ ಬರೆಯೋ ಸಾಧ್ಯತೆ ಇದೆ. ಸಿಡಿಎಸ್ಸಿಒ ಕೇಂದ್ರ ಗುಣಮಟ್ಟ ಔಷಧ ನಿಯಂತ್ರಣ ಸಂಸ್ಥೆ, ಅದು ತಮಿಳುನಾಡು FDA ಲೆಟರ್ ಬರೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಯಾತಕ್ಕೆ ಕಾಯ್ತಾ ಇದ್ದಾರೋ ಗೊತ್ತಿಲ್ಲ. ನಿಜಕ್ಕೂ ಇಂಥದ್ದೊಂದು ಲಾಸನ್ನು ಕೆನ್ ವಿ ಅಫೋರ್ಡ್ ಅನ್ನೋ ಪ್ರಶ್ನೆ ಬರುತ್ತೆ. ಕೆಮ್ಮಿನ ಸಿರಪ್ ಸೇರಿಸಿ 16 ಮಕ್ಕಳು ಮೃತಪಟ್ಟರು ಕೂಡ ಇನ್ನೂ ಏನಕ್ಕೆ ಕಾಯ್ತಾ ಇದ್ದಾರೆ? ಕೇಂದ್ರ ಆರೋಗ್ಯ ಇಲಾಖೆ ಕಾರ್ಯದರ್ಶಿ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾರೆ ಅಂತ ಹೇಳಲಾಗಿದೆ. ಎಲ್ಲ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಸಭೆ ನಡೆಸ್ತಾರೆ ಅಂತ ಹೇಳಲಾಗಿದೆ ಈ ಸಂಬಂಧಪಟ್ಟಂತೆ. ಕೆಲವೊಂದು ಸಾರಿ ದಿಡ್ಡಿ ಬಾಗ್ಲ ಹಾಕಕ್ಕೆ ಊರು ಕೊಳ್ಳೆ ಹೋಗಬೇಕಾಗತ್ತಲ್ಲ ಅನ್ನೋದೇ ನಿಜಕ್ಕೂ ದುರಂತ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಲ್ ಪ್ರಾಕ್ಟೀಸ್ ಆಗ್ತಾ ಇದ್ರು ಕೂಡ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಮಿಕಲ್ ಅಂಶ ಇದ್ರೂ ಕೂಡ ಇದನ್ನ ಮಾರ್ಕೆಟ್ಗೆ ಹೇಗೆ ಬಿಟ್ರು ಅನ್ನೋ ಪ್ರಶ್ನೆ ಮಾತ್ರ ಹಾಗೆ ಉಳಿದಿದೆ. ಇನ್ನು ಇವತ್ತು ಹೆಲ್ತ್ ಸೆಕ್ರೆಟರಿ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಸಭೆ ನಡೆಸ್ತಾರೆ ಅಂತ ಹೇಳಲಾಗಿದೆ. ಆರೋಗ್ಯ ಇಲಾಖೆಯ ಪ್ರಮುಖರೊಂದಿಗೆ ಮೀಟಿಂಗ್ ನಡೆಸ್ತಾರೆ. ಗುಣಮಟ್ಟದ ಔಷಧಿಗಳನ್ನು ಬಳಸೋದಕ್ಕೆ ಜನರಿಗೆ ಸಲಹೆ ಕೊಡ್ತಾ ಇದ್ದಾರೆ. ನಿಮ್ಮ ಸಲಹೆ ಏನೋ ಸರಿ ಇದೆ, ಆದ್ರೆ ಜನರಿಗೆ ಹೇಗೆ ಗೊತ್ತಾಗುತ್ತೆ ಯಾವುದು ಗುಣಮಟ್ಟದ ಔಷಧಿ, ಯಾವುದು ಗುಣಮಟ್ಟದ ಔಷಧಿ ಅಲ್ಲ ಅಂತ? ಈ ಸಿರಪ್ ಶಿಫಾರಸು ಮಾಡಿದಂತಹ ಡಾಕ್ಟರ್ ಪ್ರವೀಣ್ ಸೋನಿಯನ್ನು ಅರೆಸ್ಟ್ ಮಾಡಲಾಗಿದೆ. ಕೆಮ್ಮಿನ ಸಿರಪ್ನಿಂದ ಮಕ್ಕಳು ಬಲಿಯಾದ ಹಿನ್ನೆಲೆಯಲ್ಲಿ ಶ್ರೀಸಾನ್ ಫಾರ್ಮಾದ ವಿರುದ್ಧ FIR ದಾಖಲಾಗಿದೆ. ಸರ್, ಡಾಕ್ಟರ್ ಶಶಿಭೂಷಣ್ ಅವರೇ, ಸರ್ಕಾರ ಹೇಳ್ಬಿಡತ್ತೆ ಗುಣಮಟ್ಟದ ಔಷಧಿಗಳನ್ನೇ ತಗೊಳ್ಳಿ ಅಂತ ಸಲಹೆ ಕೊಟ್ಬಿಡ್ತಾರೆ. ಹೇಗೆ ಗುಣಮಟ್ಟದ ಔಷಧಿ ಅಂತ ಯಾವುದು ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಜನಸಾಮಾನ್ಯರಿಗೆ? ನಾವು ಸರ್ಕಾರ ನಂಬಲೇಬೇಕು. ಓಕೆ, ಸರ್ಕಾರ ಹೇಳಿದೆ, ಅಥಾರಿಟಿ ಹೇಳಿದೆ, ನಾವು ಸರ್ಕಾರ ನಂಬಲೇಬೇಕು. ಆದರೆ ದ ಓನಸ್ ಈಸ್ ಆನ್ ಡಾಕ್ಟರ್ಸ್. ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಯಾರಿಗೆ ಇವಾಗ ನಾನು ಹೇಳ್ದಂಗೆ ಲೈಕ್ ಯೂಶಲಿ 4, 5, 6 ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಆದಷ್ಟು ಕೊಡೋದು ಬೇಡ. ಆಮೇಲೆ ಸ್ಟ್ರಿಕ್ಟ್ ರೂಲ್, ಅದರಲ್ಲೇನು ತಪ್ಪಿಲ್ಲ. ಸ್ಟ್ರಿಕ್ಟ್ ರೂಲ್ ತಗೊಳ್ಳೋದು ಏನು ತಪ್ಪಿಲ್ಲ. ಸೊ ಯು ಹ್ಯಾವ್ ಟು ಪುಟ್ ಅ ಕ್ಯಾಪ್ ಆನ್ ದ್ಯಾಟ್. ಸುಮ್ಮನೆ ಹೋಗಿ ಮೆಡಿಸಿನ್ ತಗೊಳ್ಳೋದು. ಮತ್ತು ಇನ್ನೊಂದು ತಪ್ಪೇನಾಗ್ತಾ ಇದೆ ಅಂದರೆ, ದೊಡ್ಡವ್ರಿಗೇನೋ ಮೆಡಿಸಿನ್ ತೊಗೊಂಬಂದಿರ್ತಾರೆ, ಮಕ್ಕಳಲ್ವ ಅಂತ ಅರ್ಧ ಕೊಡೋದು. ಆಮೇಲೆ ಲಾಸ್ಟ್ ಟೈಮ್ ಯಾವಾಗಲೂ ತೊಗೊಂಬಂದಿರ್ತೀವಿ ಮೆಡಿಸಿನ್ಸು, ಅದನ್ನು ತಿರ್ಗಾ ಇನ್ನೊಂದು ಸರಿ ಬಂದಾಗ ಅದನ್ನೇ ಕೊಡೋದು, ಅದು ತಪ್ಪಾಗುತ್ತೆ. ಸೊ ಒಂದು ವಿ ಹ್ಯಾವ್ ಟು ಬಿಲೀವ್ ಗೌರ್ಮೆಂಟ್ ಹ್ಯಾಸ್ ಟು ಡೂ ಅ ಜಸ್ಟಿಸ್ ಫಾರ್ ಅಸ್ ಅಷ್ಟೇ, ಅದಂತೂ ಹೇಳಬಲ್ಲೆ. ಅದೇ ಆಸ್ ಅ ಡಾಕ್ಟರ್ ನಾವು ಸ್ವಲ್ಪ ಕೇರ್ಫುಲ್ ಆಗಿ, ಇಫ್ ದೇರ್ ಇಸ್ ಅ ರಿಯಲ್ ಇಂಡಿಕೇಶನ್ ಇದ್ರೆ ಮಾತ್ರ ಕೆಮ್ಮಿನ ಮೆಡಿಸಿನ್ಗಳು ಈ ಥರ ಕೊಟ್ಕೊಂಡು ಹೋದ್ರೆ ಹೆಲ್ಪ್ ಆಗುತ್ತೆ. ಓಕೆ ಓಕೆ ರೈಟ್. ಇನ್ನಷ್ಟು ಮಾಹಿತಿ ಪಡ್ಕೊಳ್ತೀನಿ ತಮ್ಮಿಂದ. ಮೈಸೂರಿನಿಂದ ಸುಧಾಮಣಿ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಸುಧಾಮಣಿ ಅವರೇ. ನಮಸ್ಕಾರ ಮೇಡಮ್, ಸರ್ ಹತ್ರ ಮಾತಾಡ್ಬೇಕಿತ್ತು. ಮಾತಾಡಿ. ನಮಸ್ತೆ ಸರ್. ಮಾತಾಡಿ ಸುಧಾಮಣಿ ಅವರೇ. ನಮಸ್ತೆ, ಹೇಳಿ ಸರ್. ನಮ್ಮ ಪಾಪುಗೆ 2 ವರ್ಷದ ಮೇಲೆ 3 ತಿಂಗಳು, ಒಂದರಲ್ಲಿ ಈ ತಿಂಗಳು 1ನೇ ತಾರೀಕಲ್ಲಿ ಸ್ವಲ್ಪ ಜ್ವರ ಇತ್ತು. ಓಕೆ, ಅದು ಕಂಟಿನ್ಯೂಸ್ ಆಗಿ ಜ್ವರ. ವೀಕ್ಷಕರೇ, ಕಾಫ್ ಸಿರಪ್ ಬಗ್ಗೆ ಮಾತನಾಡ್ತಾ ಇದ್ವಿ. ಎಚ್ಚರ ಕಟ್ಟೆಚ್ಚರ. ಪ್ರತಿಯೊಬ್ಬರ ಮನೆಯಲ್ಲೂ ಯಾರೆಲ್ಲರ ಮನೆಯಲ್ಲಿ ಕಂದಮ್ಮಗಳಿದ್ದಾವೋ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೋ ಹುಷಾರಾಗಿರ್ಬೇಕು, ಜಾಗ್ರತೆ ವಹಿಸಿ. ಬೇಕಾಬಿಟ್ಟಿ ಸೆಲ್ಫ್ ಮೆಡಿಸಿನ್ ಮಾಡಬೇಡಿ. ನಿಮಗೆ ಮನಸ್ಸಿಗೆ ಬಂದಂಗೆ ಔಷಧಿ ತಂದು ಮಕ್ಕಳ ಗಂಟ್ಲಿಗೆ ಸುರಿಬೇಡಿ. ಕಾಫ್ ಸಿರಪ್ ಕುಡಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಕೆಮ್ಮು ಬಂದ ತಕ್ಷಣ ಓಡೋಗಿ ಕಾಫ್ ಸಿರಪ್ ತಂದು ಸುರಿಬೇಡಿ. ಎಚ್ಚರಿಕೆ ಬೆಳೆಸ್ಕೊಳ್ಳಿ, ಜಾಗೃತಿ ಬೆಳೆಸ್ಕೊಳ್ಳಿ. ಡಾಕ್ಟ್ರ್ ಸಜೆಸ್ಟ್ ಮಾಡಿದ್ರೆ ಮಾತ್ರ ಮತ್ತು ಅದು ಸೇಫ್ ಆಗಿದೆ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡಿಕೊಂಡು ಎಷ್ಟು ಡೋಸೇಜ್ ಅದು ಮಾತ್ರ ಕೊಡಿ. ಸ್ವಲ್ಪ ಯಾಮಾರಿದ್ರೂ ಕೂಡ ನಿಮ್ಮ ಕಂದಮಗಳಿಗೆ ಜೀವಕ್ಕೆ ಕಂಟಕ ಆಗಬಹುದು. ಕೆಮ್ಮು ಶೀತ ಅಂದ ಕೂಡಲೇ ಕಾಫ್ ಸಿರಪ್ ಓಡೋಗಿ ತಂದು ಸುರಿಬೇಡಿ. ಕಾಫ್ ಸಿರಪ್ ಆಲ್ರೆಡಿ ಯಾವ ರೀತಿನಲ್ಲಿ ಮರಣ ಮೃದಂಗ ಬಾರಿಸಿದೆ, ಒಂದಲ್ಲ ಎರಡಲ್ಲ. ಆಸ್ ಆಫ್ ನಾವು 16 ಕಂದಮ್ಮಗಳ ಜೀವ ಹಿಂಡಿದೆ ಕಾಫ್ ಸಿರಪ್.
ಕೆಮ್ಮಿನ ಸಿರಪ್ ಸೇವಿಸಿ 16 ಮಕ್ಕಳು ಮೃತಪಟ್ಟರ ಹಿನ್ನೆಲೆ ಕೋಲ್ಡ್ ಸಿರಪ್ ತಯಾರಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತಾ ಸರ್ಕಾರ. ಹಾಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಸಿಡಿಎಸ್ಸಿಒ ಪತ್ರ ಬರೆಯುತ್ತೆ ಅಂತ ಹೇಳಲಾಗಿದೆ. ತಮಿಳುನಾಡು ಎಫ್ಡಿಎಗೆ ಸಿಡಿಎಸ್ಸಿಒ ಪತ್ರ ಬರೆಯೋ ಸಾಧ್ಯತೆ ಇದೆ. ಸಿಡಿಎಸ್ಸಿಒ ಕೇಂದ್ರ ಗುಣಮಟ್ಟ ಔಷಧ ನಿಯಂತ್ರಣ ಸಂಸ್ಥೆ, ಅದು ತಮಿಳುನಾಡು ಎಫ್ಡಿಎಗೆ ಲೆಟರ್ ಬರೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಯಾತಕ್ಕೆ ಕಾಯ್ತಾ ಇದ್ದಾರೋ ಗೊತ್ತಿಲ್ಲ. ನಿಜಕ್ಕೂ ಇಂಥದ್ದೊಂದು ಲಾಸನ್ನು ಕೆನ್ ವಿ ಅಫೋರ್ಡ್ ಅನ್ನೋ ಪ್ರಶ್ನೆ ಬರುತ್ತೆ. ಕೆಮ್ಮಿನ ಸಿರಪ್ ಸೇರಿಸಿ 16 ಮಕ್ಕಳು ಮೃತಪಟ್ಟರು ಕೂಡ ಇನ್ನೂ ಏನಕ್ಕೆ ಕಾಯ್ತಾ ಇದ್ದಾರೆ? ಕೇಂದ್ರ ಆರೋಗ್ಯ ಇಲಾಖೆ ಕಾರ್ಯದರ್ಶಿ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾರೆ ಅಂತ ಹೇಳಲಾಗಿದೆ. ಎಲ್ಲ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಸಭೆ ನಡೆಸ್ತಾರೆ ಅಂತ ಹೇಳಲಾಗಿದೆ. ಈ ಸಂಬಂಧಪಟ್ಟಂತೆ ಕೆಲವೊಂದು ಸಾರಿ ದಿಡ್ಡಿ ಬಾಗ್ಲ ಹಾಕಕ್ಕೆ ಊರು ಕೊಳ್ಳೆ ಹೋಗ್ಬೇಕಾಗತ್ತಲ್ಲ ಅನ್ನೋದೇ ನಿಜಕ್ಕೂ ದುರಂತ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಲ್ ಪ್ರಾಕ್ಟೀಸ್ ಆಗ್ತಾ ಇದ್ರು ಕೂಡ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಮಿಕಲ್ ಅಂಶ ಇದ್ರೂ ಕೂಡ ಇದನ್ನ ಮಾರ್ಕೆಟ್ಗೆ ಹೇಗೆ ಬಿಟ್ರು ಅನ್ನೋ ಪ್ರಶ್ನೆ ಮಾತ್ರ ಹಾಗೆ ಉಳಿದಿದೆ. ಇನ್ನು ಇವತ್ತು ಹೆಲ್ತ್ ಸೆಕ್ರೆಟರಿ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಸಭೆ ನಡೆಸ್ತಾರೆ ಅಂತ ಹೇಳಲಾಗಿದೆ. ಆರೋಗ್ಯ ಇಲಾಖೆಯ ಪ್ರಮುಖರೊಂದಿಗೆ ಮೀಟಿಂಗ್ ನಡೆಸ್ತಾರೆ. ಗುಣಮಟ್ಟದ ಔಷಧಿಗಳನ್ನು ಬಳಸೋದಕ್ಕೆ ಜನರಿಗೆ ಸಲಹೆ ಕೊಡ್ತಾ ಇದ್ದಾರೆ. ನಿಮ್ಮ ಸಲಹೆ ಏನೋ ಸರಿ ಇದೆ, ಆದ್ರೆ ಜನರಿಗೆ ಹೇಗೆ ಗೊತ್ತಾಗುತ್ತೆ ಯಾವುದು ಗುಣಮಟ್ಟದ ಔಷಧಿ, ಯಾವುದು ಗುಣಮಟ್ಟದ ಔಷಧಿ ಅಲ್ಲ ಅಂತ? ಈ ಸಿರಪ್ ಶಿಫಾರಸು ಮಾಡಿದ್ದಂತಹ ಡಾಕ್ಟರ್ ಪ್ರವೀಣ್ ಸೋನಿಯನ್ನ ಅರೆಸ್ಟ್ ಮಾಡಲಾಗಿದೆ. ಕೆಮ್ಮಿನ ಸಿರಪ್ನಿಂದ ಮಕ್ಕಳು ಬಲಿಯಾದ ಹಿನ್ನೆಲೆಯಲ್ಲಿ ಶ್ರೀಸಾನ್ ಫಾರ್ಮಾದ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸರ್, ಡಾಕ್ಟರ್ ಶಶಿಭೂಷಣ್ ಅವರೇ, ಸರ್ಕಾರ ಹೇಳ್ಬಿಡತ್ತೆ ಗುಣಮಟ್ಟದ ಔಷಧಿಗಳನ್ನೇ ತಗೊಳ್ಳಿ ಅಂತ ಸಲಹೆ ಕೊಟ್ಬಿಡ್ತಾರೆ. ಹೇಗೆ ಗುಣಮಟ್ಟದ ಔಷಧಿ ಅಂತ ಯಾವುದು ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಜನಸಾಮಾನ್ಯರಿಗೆ? ನಾವು ಸರ್ಕಾರ ನಂಬಲೇಬೇಕು. ಓಕೆ, ಸರ್ಕಾರ ಹೇಳಿದೆ, ಅಥಾರಿಟಿ ಹೇಳಿದೆ, ನಾವು ಸರ್ಕಾರ ನಂಬಲೇಬೇಕು. ಆದರೆ ದ ಓನಸ್ ಈಸ್ ಆನ್ ಡಾಕ್ಟರ್ಸ್. ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಯಾರಿಗೆ ಇವಾಗ ನಾನು ಹೇಳ್ದಂಗೆ ಲೈಕ್ ಯೂಶಲಿ 4, 5, 6 ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಆದಷ್ಟು ಕೊಡೋದು ಬೇಡ. ಆಮೇಲೆ ಸ್ಟ್ರಿಕ್ಟ್ ರೂಲ್, ಅದರಲ್ಲೇನು ತಪ್ಪಿಲ್ಲ. ಸ್ಟ್ರಿಕ್ಟ್ ರೂಲ್ ತಗೊಳ್ಳೋದು ಏನು ತಪ್ಪಿಲ್ಲ. ಸೊ ಯು ಹ್ಯಾವ್ ಟು ಪುಟ್ ಅ ಕ್ಯಾಪ್ ಆನ್ ದ್ಯಾಟ್. ಸುಮ್ಮನೆ ಹೋಗಿ ಮೆಡಿಸಿನ್ ತಗೊಳ್ಳೋದು. ಮತ್ತು ಇನ್ನೊಂದು ತಪ್ಪೇನಾಗ್ತಾ ಇದೆ ಅಂದರೆ, ದೊಡ್ಡವ್ರಿಗೇನೋ ಮೆಡಿಸಿನ್ ತೊಗೊಂಬಂದಿರ್ತಾರೆ, ಮಕ್ಕಳಲ್ವ ಅಂತ ಅರ್ಧ ಕೊಡೋದು. ಆಮೇಲೆ ಲಾಸ್ಟ್ ಟೈಮ್ ಯಾವಾಗಲೂ ತೊಗೊಂಬಂದಿರ್ತೀವಿ ಮೆಡಿಸಿನ್ಸು, ಅದನ್ನು ತಿರ್ಗಾ ಇನ್ನೊಂದು ಸರಿ ಬಂದಾಗ ಅದನ್ನೇ ಕೊಡೋದು, ಅದು ತಪ್ಪಾಗುತ್ತೆ. ಸೊ ಒಂದು ವಿ ಹ್ಯಾವ್ ಟು ಬಿಲೀವ್ ಅ ಗೌರ್ಮೆಂಟ್ ಹ್ಯಾಸ್ ಟು ಡೂ ಅ ಜಸ್ಟಿಸ್ ಫಾರ್ ಅಸ್ ಅಷ್ಟೇ, ಅದಂತೂ ಹೇಳಬಲ್ಲೆ. ಅದೇ ಆ್ಯಸ್ ಅ ಡಾಕ್ಟರ್ ನಾವು ಸ್ವಲ್ಪ ಕೇರ್ಫುಲ್ ಆಗಿ, ಇಫ್ ದೇರ್ ಇಸ್ ಅ ರಿಯಲ್ ಇಂಡಿಕೇಶನ್ ಇದ್ರೆ ಮಾತ್ರ ಕೆಮ್ಮಿನ ಮೆಡಿಸಿನ್ಗಳು ಈ ಥರ ಕೊಟ್ಕೊಂಡು ಹೋದ್ರೆ ಹೆಲ್ಪ್ ಆಗುತ್ತೆ. ಓಕೆ ಓಕೆ ರೈಟ್. ಇನ್ನಷ್ಟು ಮಾಹಿತಿ ಪಡ್ಕೊಳ್ತೀನಿ ತಮ್ಮಿಂದ. ಮೈಸೂರಿನಿಂದ ಸುಧಾಮಣಿ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಸುಧಾಮಣಿ ಅವರೇ. ನಮಸ್ಕಾರ ಮೇಡಮ್, ಸರ್ ಹತ್ರ ಮಾತಾಡ್ಬೇಕಿತ್ತು. ಮಾತಾಡಿ. ನಮಸ್ತೆ ಸರ್. ಮಾತಾಡಿ ಸುಧಾಮಣಿ ಅವರೇ. ನಮಸ್ತೆ, ಹೇಳಿ ಸರ್. ನಮ್ಮ ಪಾಪುಗೆ 2 ವರ್ಷದ ಮೇಲೆ 3 ತಿಂಗಳು, ಒಂದರಲ್ಲಿ ಈ ತಿಂಗಳು 1ನೇ ತಾರೀಕಲ್ಲಿ ಸ್ವಲ್ಪ ಜ್ವರ ಇತ್ತು. ಓಕೆ. ಅದು ಕಂಟಿನ್ಯೂಸ್ ಆಗಿ ಜ್ವರ